ಫ್ರೆಂಡ್ಸ್, ವೆಲ್ಕಮ್ ಟು ಹೇಮಾ ನಾಗರಾಜ್ ಬ್ಲಾಗ್ಸ್. ನಾನು ಹೇಮಾ. ಏನಪ್ಪ ಈ ಥರ ನೀಟಾಗಿ ರೆಡಿ ಆಗಿದ್ದೀನಿ ಅಂತೀರಾ? ಹೌದು ರೀ, ಇವತ್ತು ಹೈದರಾಬಾದ್ ಪರ್ಲ್ಸ್ಗೆ ವಿಕ್ಟೋರಿಯನ್ ಜ್ಯುವೆಲ್ರಿ, ಇಮಿಟೇಷನ್ ಜ್ಯುವೆಲ್ರಿ ತಂದಿದ್ದೀನಿ. ಓಕೆನಾ? ಸೊ ನೀವು ವಿಕ್ಟೋರಿಯನ್ ಜ್ಯುವೆಲ್ರಿ ನೋಡಿರ್ಬೋದು, ಹೈದರಾಬಾದ್ ಪರ್ಲ್ಸ್ ನೋಡಿರ್ಬೋದು. ಎಲ್ಲಾದರೂ ಹೈದರಾಬಾದ್ ಪರ್ಲ್ಸ್ಗೆ ವಿಕ್ಟೋರಿಯನ್ ಲಾಕೆಟ್ ಹಾಕಿ ಇಮಿಟೇಷನ್ ಜ್ಯುವೆಲ್ರಿ ಮಾಡಿರೋದು ನೋಡಿದ್ದೀರಾ? ನೋಡಿದರೆ ಸಂತೋಷ, ನೋಡಿಲ್ಲ ಅಂದರೆ ಬನ್ನಿ, ಇವತ್ತಿನ ವಿಡಿಯೋ ತೋರಿಸ್ತಾ ಇದ್ದೀನಿ. ಹೈದರಾಬಾದ್ ಪರ್ಲ್ಸ್ ಜೊತೆ ವಿಕ್ಟೋರಿಯನ್ ಲಾಕೆಟ್ ವಿತ್ ಇಮಿಟೇಷನ್ ಜ್ಯುವೆಲ್ರಿ ಯಾವ ರೀತಿ ಇದೆ ನೋಡಿ. ಬ್ಯಾಂಗಲ್ಸ್ ಇದೆ. ಸೊ ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. ಅಕಸ್ಮಾತ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆ ಒಂದ್ಸಲ ಈ ಲಾಕೆಟ್ನ ನೋಡಿ ಯಾವ ಇದೆ ಅಂತ. ಸೂಪರ್ ಆಗಿದೆ, ಸಖತ್ ಹೆವಿ ಇದೆ. ಓಕೆನಾ? ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. ಪೆಂಡೆಂಟ್ ತೋರಿಸ್ತಾ ಇದ್ದೀನಿ. ಸಖತ್ ಕ್ಲಾಸಿ ಲುಕ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಸ್ತಾಗಿದೆ. ಸೊ ಇದಕ್ಕೆ ಪರ್ಲ್ಸ್ ಕೊಟ್ಟಿದ್ದಾರೆ ನೋಡಿ ಯಾವ ರೀತಿ ಬರುತ್ತೆ ಅಂತ. ಸೊ ಹಾಕೊಂಡು ತೋರಿಸ್ತೀನಿ ನಿಮಗೆ. ಫಸ್ಟು ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ ಇಲ್ಲಿವರೆಗೂ ಬರುತ್ತೆ. ನೀವು ಬೇಕಾದ್ರೆ ಒಂಚೂರು ಕೆಳಗಡೆನೂ ಹಾಕೊಳ್ಬೋದು. ನೋಡಿ ಯಾವ ರೀತಿ ಬರುತ್ತೆ ಅಂತ. ತುಂಬ ಕ್ಲಾಸಿ ಲುಕ್ ಇದೆ, ತುಂಬ ಹೆವಿ ಇದೆ ಪೆಂಡೆಂಟು. ಇದು ಪೆಂಡೆಂಟ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಇದಕ್ಕೆ ಲಾಸ್ಟ್ ವಿಡಿಯೋಲಿ ನಾನು ತೋರಿಸಿದ್ದೆ ಈ ಥರ ಪರ್ಲ್ದು ನೋಡಿ. ಅದಕ್ಕೆ ಮ್ಯಾಚಿಂಗು ಫಸ್ಟು ಇದು ತೋರಿಸ್ಬಿಡ್ತೀನಿ, ಕಿವಿ ತೋರಿಸ್ಬಿಡ್ತೀನಿ, ಆಮೇಲೆ ಮ್ಯಾಚಿಂಗು. ಸಖತ್ ಕ್ಯೂಟ್ ಆಗಿದೆ ನೋಡಿ, ಸಖತ್ ಉದ್ದ ಇದೆ, ಸುಮಾರು 1.5 ಇಂಚ್ ಬರುತ್ತೆ ನಿಮಗೆ. ನೋಡಿ ಸೂಪರಾಗಿ ಕಾಣ್ತಿದೆ ಅಲ್ವಾ? ಸೊ ನೋಡಿ ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ಇದಿದೆ, ಗ್ರೀನು ಎಮರಾಲ್ಡ್ ಇದೆ, ರೂಬಿ ಇದೆ, ಮತ್ತು ಮುತ್ತು ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಎಲ್ಲ ಮುತ್ತುದಿದೆ, ಹ್ಯಾಂಗಿಂಗ್ಸ್ ಇದೆ, ಮತ್ತು ಬಿಳಿ ಕಲ್ಲು ಕೊಟ್ಟಿದ್ದಾರೆ ನೋಡಿ. ತುಂಬ ಕ್ಲಾಸಿ ಲುಕ್ ಇದೆ, ವೆರಿ ಟ್ರೆಡಿಷ್ನಲ್. ಈ ವೈಟ್ ಸ್ಯಾರಿ ಮತ್ತು ಈ ಶಿಫಾನ್ಸ್ ಎಲ್ಲ ಬರುತ್ತೆ ನೋಡಿ, ಆ ಥರ ಸ್ಯಾರಿ ಅದೆಲ್ಲ ಉಟ್ಕೊಂಡ್ರೆ ಸೂಪರ್ ಆಗಿರುತ್ತೆ, ಮೈಸೂರು ಸಿಲ್ಕು. ಸೊ ನೋಡಿ ಯಾವ ರೀತಿ ಬಂದಿದೆ ಅಂತ. ಒಂದ್ಸಲ ಹಾಕೊಂಡೆ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ ನಿಮ್ಗೆ ಏನು ಅನಿಸುತ್ತೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ತುಂಬ ಚೆನ್ನಾಗಿದೆ, ಟ್ರೆಡಿಷ್ನಲ್ ವೇರ್ಗೂ ಚೆನ್ನಾಗಿರುತ್ತೆ ಇದು. ಬರೀ ಅದಕ್ಕೆ ಮತ್ತೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳಲ್ಲ. ಪುಷ್ ಬ್ಯಾಕ್ ಇದೆ, ನೋಡಿ ತುಂಬ ಚೆನ್ನಾಗಿದೆ. ಇನ್ನೊಂದು ವೆಸ್ಟರ್ನ್ ವೇರ್ ತೊಗೊಂಬಂದಿದ್ದೀನಿ, 2 ಸೆಟ್ ಇದೆ. ಅದ್ರಲ್ಲಿ 1 ಸೆಟ್ಟು ಅನ್ಬಾಕ್ಸ್ ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಮತ್ತು ಕಾಲೇಜ್ ಮಕ್ಕಳು ಮತ್ತು ಜೀನ್ಸ್ ಎಲ್ಲ ಹಾಕ್ಕೊಂಡಾಗ ವೇರ್ ಮಾಡ್ಕೊಳ್ಳೋದಕ್ಕೆ. ಇದು ಪುಷ್ ಬ್ಯಾಕ್ ಕೊಟ್ಟಿದ್ದಾರೆ. ಇದೇ ನೀವು ಒರಿಜಿನಲ್ ಗೋಲ್ಡು ಮುತ್ತಲ್ಲೆಲ್ಲ ತೊಗೊಳ್ಬೇಕಾದ್ರೆ ನಿಮಗೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಸೊ ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಕಮ್ಮಿ ಪ್ರೈಸ್ಗೆ ಆಫರ್ ಇದೆ. ನೋಡಿ ಯಾವ ರೀತಿ ಬರುತ್ತೆ ಅಂತ. ಇಷ್ಟುದ್ದ ಬರುತ್ತೆ ನೋಡಿ. ನೋಡಿ ಫಸ್ಟ್ ನಾನು ಪೆಂಡೆಂಟ್ನ ಹೇಳ್ತಾ ಹೋಗ್ತೀನಿ, ಪೆಂಡೆಂಟ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಇಲ್ಲಿ ಡಿಸೈನ್ ಇದೆ, ಒಂದು ರೋಸ್ ಪೆಟಲ್ ಡಿಸೈನ್ ಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿದೆ ಫಿನಿಶಿಂಗು ಅಂದರೆ ನೀವು ಒಂದ್ಸಲ ನೋಡಿ. ಕೆಂಪು, ಬಿಳಿ, ಹಸಿರು, ಮುತ್ತು,
ಕ್ಲಾಸಿಯಾಗಿದೆ, ಸಖತ್ತಾಗಿದೆ ನೋಡಿ. ಉದ್ದ ಇದೆ, ಉದ್ದ ಬರುತ್ತೆ ನೋಡಿ, ಉದ್ದ ಬರುತ್ತೆ. ಇದಕ್ಕೆ ಮ್ಯಾಚಿಂಗ್ ಆಗಿ ನಮಗೆ ಬಳೆ ಇದೆ, ಸೇಮ್ ಮುತ್ತು ನೋಡಿ. ಇದಕ್ಕೆ ಮ್ಯಾಚಿಂಗ್. ಫಸ್ಟ್ ಇದು ಬಳೆ ತೋರಿಸ್ಬಿಡ್ತೀನಿ ನೋಡಿ. ಸಖತ್ ಲೈಟ್ ವೆಯ್ಟು, ತುಂಬ ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ಗೆ ಮ್ಯಾಚಿಂಗು. ಮತ್ತು ಇಷ್ಟ ಆದರೂ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಕಮೆಂಟ್ ಹಾಕಿ, ನಾನು ನಂಬರ್ ಕೊಡ್ತೀನಿ. ಓಕೆ ನೋಡಿ ಹೇಗಿದೆ ಅಂತ. ಸೊ ಅಕಸ್ಮಾತ್ ಈ ಜ್ಯುವೆಲ್ರಿ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ 10 ಪೈಸೆನೂ ಖರ್ಚಾಗಲ್ಲ, ಕಂಪ್ಲೀಟಾಗಿ ಫ್ರೀ. ಓಕೆನಾ. ಸೊ ಯಾವ ರೀತಿ ಇತ್ತು ಇವತ್ತಿದು ಹೈದ್ರಾಬಾದ್ ಪರ್ಲ್ಸ್ ಜೊತೆ ವಿಕ್ಟೋರಿಯನ್ ಜ್ಯುವೆಲ್ರಿ ಮಿಕ್ಸ್. ಇದು ಆ್ಯಕ್ಚುಲಿ ಇದು ಹೈದ್ರಾಬಾದ್ ಪರ್ಲ್ಸ್. ಓಕೆನಾ. ಇದು ವಿಕ್ಟೋರಿಯನ್ ಲಾಕೆಟ್, ತುಂಬ ಚೆನ್ನಾಗಿದೆ ನೋಡಿ, ಸಖತ್ ಕ್ಲಾಸಿ ಲುಕ್ ಇದೆ. ಸೊ ಇನ್ನೊಂದ್ಸಲ ಹಾಕ್ಕೊಳ್ತೀನಿ, ಯಾವ ರೀತಿ ಇದೆ ಅಂತ ಹೇಳಿ ನನಗೆ. ಸೊ ಹೆಣ್ಮಕ್ಳು ಯಾವ ಒಡವೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಬರುತ್ತೆ ಅಂತ. ಇಲ್ಲೂ ಅಷ್ಟೇ ನೋಡಿ, ಮಧ್ಯೆ ಪ್ಲೇನ್ ಕೊಟ್ಟಿಲ್ಲ, ಇಲ್ಲೂ ಹಸಿರು ಕೊಟ್ಟಿದ್ದಾರೆ, ಮಧ್ಯೆ ಕೆಂಪು ಕೊಟ್ಟಿದ್ದಾರೆ, ಹಸಿರು ಕೆಂಪು, ಮತ್ತು ಇಲ್ಲೂ ಅಷ್ಟೇ ಹಸಿರು ಕೆಂಪು ಈ ಥರ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಇತ್ತು ಅಂತ ನೋಡಿ, ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ. ಈ ಥರ ಬರುತ್ತೆ ಸೆಟ್ಟು. ಕ್ಲೋಸಪ್ ವ್ಯೂ ಆಮೇಲೆ ಹಾಕ್ತೀನಿ ನಾನು. ಈ ಬಳೆ ಇದೆ, ಬಳೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ, ಎತ್ತಿ ಕಾಣುತ್ತೆ ಬಳೆ. ಮತ್ತು ಇದೊಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿದೆ. ನಾನು ತೋರಿಸಿರ್ತೀನಿ, ನಾಳೆ ವೀಡಿಯೋಲಿ ಅನ್ಬಾಕ್ಸಿಂಗ್ ಮಾಡ್ತೀನಿ. ಸುಮ್ಮನೆ ಇದನ್ನು ತೋರಿಸಿರ್ತೀನಿ ಯಾವ ರೀತಿ ಬರುತ್ತೆ. ಓಕೆನಾ. ಇದನ್ನು ಕ್ಲೋಸಪ್ ಹಾಕ್ಬಿಡ್ತೀನಿ ನೋಡಿ. ಸ್ವಲ್ಪ ಈ ಥರ ಇದೆ. ಓಕೆನಾ. ಸೊ ಇದನ್ನ ವೀಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ, ಡೈಲಿ ನೋಟಿಫಿಕೇಶನ್ಸ್ ವೀಡಿಯೋಸ್ ನಿಮಗೆ. ಓಕೆನಾ. ಬನ್ನಿ ಫ್ರೆಂಡ್ಸ್, ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ತೀನಿ ನೋಡಿ. ಇದು ವಿಕ್ಟೋರಿಯನ್ ಲಾಕೆಟು, ಯಾವ ರೀತಿ ಇದೆ ನೋಡಿ ಲಾಕೆಟು ನೋಡಿ. ಸೂಪರಾಗಿ ಕಾಣ್ತಿದೆ ಅಲ್ವಾ, ಸಖತ್ತಾಗಿ ಕಾಣ್ತಿದೆ ಇದು. ಸಖತ್ತಾಗಿದೆ ನೋಡಿ. ಹಿಂದೇನೂ ಅಷ್ಟೇ ಕ್ಲೀನ್ ಫಿನಿಶಿಂಗು, ಎಕ್ಸಾಕ್ಟ್ಲಿ ಕ್ಲೀನ್ ಫಿನಿಶಿಂಗು ನೋಡಿ ಯಾವ ರೀತಿ ಇದೆ ಅಂತ. ಸೂಪರಾಗಿದೆ. ಹಸಿರು ಮತ್ತು ಅದೇ ರೂಬಿ, ಎಮರಾಲ್ಡು ಮತ್ತು ಬಿಡಿ ಕಲ್ಲು ಹಾಕಿದ್ದಾರೆ. ಮುತ್ತಿದೆ, ಒಳ್ಳೆ ವರ್ಕ್ ಮಾಡಿದ್ದಾರೆ ನೋಡಿ, ಸಖತ್ ಹೆವಿ ಇದೆ ಪೆಂಡೆಂಟು. ಇದಕ್ಕೆ ಇದು ಹೈದ್ರಾಬಾದ್ ಪರ್ಲ್ಸ್ ಇದು ಆಯಿತಾ. ಇದು ವಿಕ್ಟೋರಿಯನ್ ಲಾಕೆಟ್. ಇದು ಎಲ್ಲೂ ನಿಮಗೆ ಹೈದ್ರಾಬಾದ್ ಪರ್ಲ್ಸ್ ಜೊತೆ ವಿಕ್ಟೋರಿಯನ್ ಲಾಕೆಟ್ ಮಾಡಿದ್ದಾರೇನೋ ನನಗೆ ಗೊತ್ತಿಲ್ಲ, ಬಟ್ ನಾನು ನೋಡಿಲ್ಲ. ಯಾಕಂದರೆ ವಿಕ್ಟೋರಿಯನ್ ಜ್ಯುವೆಲ್ಸಲ್ಲಿ ಸುಮಾರಷ್ಟು ವಿಕ್ಟೋರಿಯನ್ ಅದೇ ಆ ಬೀಡ್ಸೇ ಯೂಸ್ ಮಾಡ್ತಾರೆ. ನೋಡಿ ಈ ಪರ್ಲ್ಗೆ ಮತ್ತು ಬರೀ ಪ್ಲೇನ್ ಚೈನ್ ಇಲ್ಲ, ಅಂದರೆ ಬರೀ ಮುತ್ತಿನ ಹಾರ ಇಲ್ಲ ನೋಡಿ. ಇಲ್ಲಿ ಇದು ಕೊಟ್ಟಿದ್ದಾರೆ, ಎಮರಾಲ್ಡ್ ಕೊಟ್ಟಿದ್ದಾರೆ. ಒಂದು 3, 6, 7, 8 ಇದೆ. ಮತ್ತು ಇಲ್ಲೂ ಅಷ್ಟೇ ಒಂದು 8 ಇದೆ. ಮತ್ತು ಇಲ್ಲಿ ನೋಡಿ ಈ ಲಾಕೆಟ್ ನೋಡಿ, ಇಲ್ಲೊಂದು ಲಾಕೆಟ್ ಥರ ಕೊಟ್ಟಿದ್ದಾರೆ, ಇಲ್ಲಿ ಮಧ್ಯೆ ರೂಬಿ ಕೊಟ್ಟಿದ್ದಾರೆ, ಇಲ್ಲೂ ರೂಬಿ ಕೊಟ್ಟಿದ್ದಾರೆ. ಸಖತ್ ಕ್ಲಾಸಿ ಇದೆ. ನಮಗೆ ಇಲ್ಲಿ ಚೈನ್ ಇದೆ ನೋಡಿ, ಇಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ನೋಡಿ, ಹಿಂದೆ ಈ ಥರ ಇದು ಕೊಟ್ಟಿದ್ದಾರೆ ನೋಡಿ. ಇಷ್ಟು ಉದ್ದ ಬಂದಿದೆ ನೋಡಿ. ಒಂದು ಕ್ಲೋಸಪ್ ವ್ಯೂ ಹಾಕ್ತಾಯಿದ್ದೀನಿ ಎಷ್ಟು ಉದ್ದ ಇದೆ ಒಡವೆ ಅಂತ. ಸೊ ತುಂಬ ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗ್ ಆಗಿ ಇಯರಿಂಗ್ಸು ನಾನು ತೋರಿಸಿದ್ದೆ ನಿಮಗೆ. ಅಲ್ಲೊಂದಿದೆ ಮತ್ತು ನೋಡಿ ಇಲ್ಲೊಂದು ಎಕ್ಸಾಕ್ಟ್ ನಮಗೆ ಲಾಕೆಟ್ಗೆ ಹೇಳಿ ಮಾಡಿಸ್ದಂಗಿದೆ ನೋಡಿ ಇದು. ಓಕೆನಾ. ಇದನ್ನು ಪಕ್ಕಕ್ಕೆ ಇಡ್ತೀನಿ. ಈಗ ಬಳೆನ ತೊಗೊಂಡು ಬರ್ತೀನಿ ರೀ. ನಿಮಗೆ ಲಾಕೆಟ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟು. ಇದಕ್ಕೂ ಮುತ್ತು, ರೂಬಿ, ಎಮರಾಲ್ಡು ಮಿಕ್ಸ್ ಮ್ಯಾಚ್ ಮಾಡಿದ್ದಾರೆ. ಕವರಿಂಗು ಅಷ್ಟೇ ನೋಡಿ ಯಾವ ರೀತಿ ಇದೆ ಒಳಗಡೆ. ಕವರಿಂಗು ಹೋಲ್ಸ್ ಇಲ್ಲ,
ನೋಡಿದ್ರೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ಹೋಗಲ್ಲ, ಎಲ್ಲರಿಗೂ ನಮಸ್ಕಾರ.